ಕಾಫಿ ನಾಡಿನಲ್ಲಿ ಮೈದುಂಬಿ ಹರಿತಾ ಇದೆ ಹೆಬ್ಬೆ ಜಲಪಾತ. ಹಾಲ್ ನೊರೆಯಂತೆ ಧುಮ್ಮಿಕ್ತಾ ಇರೋದು ಮನಮೋಹಕ ದೃಶ್ಯ. ಪಶ್ಚಿಮ ಘಟ್ಟದಲ್ಲಿ ವರ್ಣನ ಅಬ್ಬರಕ್ಕೆ ಜಲಪಾತಗಳಿಗೆ ಜೀವ ಕಳೆ. ಕೆಮ್ಮಣ್ಗುಂಡಿ ತಪ್ಪಲಿನ ಕಾಫಿ ತೋಟಗಳ ನಡುವೆ ಪ್ರಕೃತಿಯ ವೈಭವ. ಮಳೆಯ ಹಿನ್ನೆಲೆ ಪ್ರವಾಸಿಗರು ಮುನ್ನೆಚ್ಚರಿಕೆ ವಹಿಸುವಂತೆ ಇದೀಗ ಸೂಚನೆಯನ್ನು ನೀಡಲಾಗ್ತಾ ಇದೆ. ಕಾಫಿ ನಾಡಿನಲ್ಲಿ ಚಿಕ್ಕಮಗಳೂರಿನಲ್ಲಿ ಮೈದುಂಬಿ ಹರಿತಾ ಇರೋದು ಹೆಬ್ಬೆ ಜಲಪಾತ. ಹಾಲ್ ನೊರೆಯಂತೆ ಧುಮ್ಮಿಕ್ತಾ ಇದೆ ಮನಮೋಹಕ ದೃಶ್ಯ. ಪಶ್ಚಿಮ ಘಟ್ಟಗಳಲ್ಲಿ ವರ್ಣನ ಅಬ್ಬರಕ್ಕೆ ಜಲಪಾತಕ್ಕೆ ಜೀವ ಕಳೆ ಬಂದ್ಬಿಟ್ಟಿದೆ. ಕೆಮ್ಮಣ್ಗುಂಡಿ ತಪ್ಪಲಿನ ಕಾಫಿ ತೋಟಗಳ ನಡುವೆ ಪ್ರಕೃತಿಯ ವೈಭವ. ಮಳೆಯ ಹಿನ್ನೆಲೆ ಪ್ರವಾಸಿಗರು ಮುನ್ನೆಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಲಾಗಿದೆ. ಕಾಫಿ ನಾಡಿನಲ್ಲಿ ಮೈದುಂಬಿ ಹರಿತಾ ಇದೆ ಹೆಬ್ಬೆ ಜಲಪಾತ. ಹಾಲ್ ನೊರೆಯಂತೆ ಧುಮ್ಮಿಕ್ತಾ ಇರೋದು ಮನಮೋಹಕ ದೃಶ್ಯ. ಪಶ್ಚಿಮ ಘಟ್ಟದಲ್ಲಿ ವರ್ಣನ ಅಬ್ಬರಕ್ಕೆ ಜಲಪಾತಗಳಿಗೆ ಜೀವ ಕಳೆ. ಕೆಮ್ಮಣ್ಗುಂಡಿ ತಪ್ಪಲಿನ ಕಾಫಿ ತೋಟಗಳ ನಡುವೆ ಪ್ರಕೃತಿಯ ವೈಭವ. ಮಳೆಯ ಹಿನ್ನೆಲೆ ಪ್ರವಾಸಿಗರು ಮುನ್ನೆಚ್ಚರಿಕೆ ವಹಿಸುವಂತೆ ಇದೀಗ ಸೂಚನೆಯನ್ನು ನೀಡಲಾಗ್ತಾ ಇದೆ. ಕಾಫಿ ನಾಡಿನಲ್ಲಿ ಚಿಕ್ಕಮಗಳೂರಿನಲ್ಲಿ ಮೈದುಂಬಿ ಹರಿತಾ ಇರೋದು ಹೆಬ್ಬೆ ಜಲಪಾತ. ಹಾಲ್ ನೊರೆಯಂತೆ ಧುಮ್ಮಿಕ್ತಾ ಇದೆ ಮನಮೋಹಕ ದೃಶ್ಯ. ಪಶ್ಚಿಮ ಘಟ್ಟಗಳಲ್ಲಿ ವರ್ಣನ ಅಬ್ಬರಕ್ಕೆ ಜಲಪಾತಕ್ಕೆ ಜೀವ ಕಳೆ ಬಂದ್ಬಿಟ್ಟಿದೆ. ಕೆಮ್ಮಣ್ಗುಂಡಿ ತಪ್ಪಲಿನ ಕಾಫಿ ತೋಟಗಳ ನಡುವೆ ಪ್ರಕೃತಿಯ ವೈಭವ. ಮಳೆಯ ಹಿನ್ನೆಲೆ ಪ್ರವಾಸಿಗರು ಮುನ್ನೆಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಲಾಗಿದೆ.